ಹಾಯ್ ಎಲ್ಲರಿಗೂ ನೋಡಿ ನಾನು ಗಿಣಿ ಮಾವಿನಕಾಯಿ ತಗೊಂಡಿದ್ದೀನಿ ಈಗಂತೂ ಮಾವಿನಕಾಯಿ ಸೀಸನ್ ಇದರಲ್ಲಿ ನಾವು ತುಂಬಾನೇ ವೆರೈಟಿ ಮಾಡಿ ತಿನ್ನಬಹುದು ಏನೇ ಮಾಡಿದ್ರೂ ಈ ಗಿಣಿ ಮಾವಿನಕಾಯಿನಲ್ಲಿ ತುಂಬಾನೇ ಚೆನ್ನಾಗಾಗುತ್ತೆ ಈಗ ಇದನ್ನ ನಾನು ಈ ಮಾವಿನಕಾಯಿ ಚಿತ್ರನ್ನ ಮತ್ತೆ ಈ ಮಾವಿನಕಾಯಿ ಉಪ್ಪಿನಕಾಯಿ ಮಾವಿನಕಾಯಿ ಜ್ಯೂಸ್ ಹೇಗೆ ಸುಲಭವಾಗಿ ಮಾಡೋದು ಅಂತ ನಿಮಗೆ ತೋರಿಸ್ಕೊಡ್ತಾ ಇದೀನಿ ಈ ಒಂದೇ ರೆಸಿಪಿನಲ್ಲಿ ನಾನು ಎರಡು ಮೂರು ತರದ್ದು ತೋರಿಸ್ತಾ ಇದೀನಿ ಫಸ್ಟ್ ಇಂದ ಹಿಡಿದು ಕೊನೆ ತನಕನೂ ಸ್ಕಿಪ್ ಮಾಡದಲೆ ನೋಡಿ ಮಾಡೋದು ಹೇಗೆ ಅಂತ ಸುಲಭವಾಗಿ ನಿಮಗೆ ಈಜಿಯಾಗಿ ಅರ್ಥ ಆಗುತ್ತೆ ಫಸ್ಟ್ ಟೈಮ್ ಮಾಡೋರು ಕೂಡನು ಇದನ್ನ ಟ್ರೈ ಮಾಡಿದ್ರೆ ಮನೆಯಲ್ಲಿ ಯಾರ್ಯಾರು ಇರ್ತೀರಾ ಎಲ್ಲರಿಗೂ ಇಷ್ಟ ಆಗುತ್ತೆ ಇದು ಮಾಡ್ಲಿಕ್ಕೆ ನಾನು ಬಾಂಡ್ಲಿ ಇಟ್ಟಿದ್ದೀನಿ ಒಂದು 2 ರಿಂದ 3 ಸ್ಪೂನ್ ಆಯಿಲ್ ಹಾಕಿದ್ದೀನಿ ಖಾರಕ್ಕೆ ಎಷ್ಟು ಹಸಿಮೆಣಸಿನಕಾಯಿ ಬೇಕೋ ಅಷ್ಟು ನಾನು ಒಂದು 10 ರಿಂದ 12 ಹಾಕಿದ್ದೀನಿ ನೀವು ಖಾರ ನೋಡ್ಕೊಂಡು ಹಾಕಿ ಮತ್ತೆ ಇದಕ್ಕೆ ಕಡಲೆಬೇಳೆ ಮತ್ತೆ ಉದ್ದಿನ ಬೇಳೆ ಹಾಕಿದ್ದೀನಿ ಮತ್ತೆ ಕರಿಬೇವು ಮತ್ತೆ 2 ಮಾವಿನಕಾಯಿ ತುರಿದ್ಬಿಟ್ಟು ಹಾಕಿದ್ದೀನಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಇಲ್ಲ ನಮಗೆ ಸ್ವಲ್ಪ ಹಲ್ಲು ಆಗಲ್ಲ ತಿನ್ನಲಿಕ್ಕೆ ಅನ್ನೋರು ಈ ಕಡಲೆಬೇಳೆ ಉದ್ದಿನ ಬೇಳೆ ಸ್ಕಿಪ್ ಮಾಡ್ಕೊಳ್ಳಿ ಈ ಮಾವಿನಕಾಯಿ ಹಾಕಿದ್ಮೇಲೆ ಜಾಸ್ತಿ ಫ್ರೈ ಮಾಡ್ಲಿಕ್ಕೆ ಹೋಗಬೇಡಿ ಒಂದು 1 ನಿಮಿಷ ಫ್ರೈ ಮಾಡಿ ಸಾಕು ಮತ್ತೆ ಈ ಮಾವಿನಕಾಯಿ ಚಿತ್ರಾನ್ನಕ್ಕೆ ಸ್ವಲ್ಪ ಎಣ್ಣೆ ಜಾಸ್ತಿನೇ ಬೇಕು ತುಂಬಾ ಚೆನ್ನಾಗಿ ರುಚಿಯಾಗಿ ಆಗಲಿಕ್ಕೆ ನೋಡಿ ರೆಡಿ ಆಗಿದೆ ಈಗ ಇದನ್ನ ಸೈಡ್ ಗೆಟ್ಟಿದ್ದೀನಿ ಮತ್ತೆ ನಾನು ಈ ಮಾವಿನಕಾಯಿನಲ್ಲಿ ಈ ಜ್ಯೂಸ್ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದೀನಿ ನೋಡಿ ಇದು ಈ ಮಾವಿನಕಾಯಿ ಗಿಣಿ ಮಾವಿನಕಾಯಿನ ನಾನು ಒಂದು 3 ಈ ಪಾತ್ರೆನಲ್ಲಿ ನೀರು ಹಾಕಿ ಬೇಯಿಸ್ತಾ ಇದೀನಿ ಕುಕ್ಕರ್ ಗೆ ಹಾಕಿ ನೀವು ಬೇಯಿಸ್ಕೊಳ್ಳಿ ನೋಡಿ ತುಂಬಾ ಚೆನ್ನಾಗಿ ಬೆಂದಿದೆ ಕುಕ್ಕರ್ ಗೆ ಆದ್ರೂ ಹಾಕಬಹುದು ಈ ರೀತಿ ಕಡಾಯಿನಲ್ಲಾದರೂ ನೀವು ಬೇಯಿಸ್ಕೊಳ್ಳಿ ನಿಮಗೆ ಯಾವುದರಲ್ಲಿ ಈಜಿ ಅನ್ಸುತ್ತೆ ಅದರಲ್ಲಿ ತುಂಬಾ ಚೆನ್ನಾಗಿ ಈ ರೀತಿ ಸಿಪ್ಪೆ ಬಿಡುತ್ತೆ ನೀವು ಹಸಿ ಗಿಣಿ ಮಾವಿನಲ್ಲಿ ಜ್ಯೂಸ್ ಮಾಡಬಹುದು ಬಟ್ ಸ್ವಲ್ಪ ಹುಳಿ ಹುಳಿಯಾಗಿರುತ್ತೆ ಈ ರೀತಿ ಬೇಯಿಸಿಬಿಟ್ಟು ಮಾಡೋದ್ರಿಂದ ತುಂಬಾನೇ ರುಚಿಯಾಗಿರುತ್ತೆ ಆರೋಗ್ಯಕ್ಕಂತೂ ಒಳ್ಳೆದು ಮಕ್ಕಳು ದೊಡ್ಡವರು ಎಲ್ಲರಿಗೂ ಇಷ್ಟ ಆಗುತ್ತೆ ಮಾವಿನಕಾಯಿ ಈಗ ರಸನ ಪೌಡರ್ ಎಲ್ಲ ಅಂಗಡಿನಲ್ಲಿ ನಾವು ತಗೊಂಡು ಬಂದು ಫಸ್ಟ್ ಮಾಡ್ತಾ ಇದ್ವಿ ಅಲ್ವಾ ಈಗ ಅದೇನು ಬೇಡ ಈ ಮಾವಿನಕಾಯಿ ಸೀಸನ್ ಅಲ್ಲಿ ಈ ರೀತಿ ಫ್ರೆಶ್ ಆಗಿರೋ ಈ ಮಾವಿನಕಾಯಿನಲ್ಲೇ ನಾವು ಮನೆಯಲ್ಲಿ ಜ್ಯೂಸ್ ಮಾಡಬಹುದು ನೋಡಿ ಈ ರೀತಿ ತುಂಬಾ ಬಿಸಿ ಇದೆ ಸಿಪ್ಪೆ ತೆಗಿತಾ ಇದೀನಿ ನಾನು ಈಗ ಇದನ್ನ ನಾನು ಒಂದು ಜಾರ್ ಗೆ ಹಾಕ್ತಾ ಇದೀನಿ ಗ್ರೈಂಡ್ ಮಾಡ್ಲಿಕ್ಕೆ ಒಂದು ಮಿಕ್ಸಿ ಜಾರ್ ಗೆ ಒಂದು ಈ ಮಾವಿನಕಾಯಿನಲ್ಲಿ ಒಂದು 3 ಜನ ಕುಡಿಬಹುದು ಅಷ್ಟು ಚೆನ್ನಾಗಿರುತ್ತೆ ನೋಡಿ ಇದನ್ನ ನಾನು ಈ ಮಾವಿನಕಾಯಿ ಪಲ್ಸ್ ನ ನಾನು ಹಾಕ್ತಾ ಇದೀನಿ ತುಂಬಾ ಬಿಸಿ ಇದೆ ಅದಕ್ಕೆ ನಾನು ಸ್ವಲ್ಪ ನಿಧಾನಕ್ಕೆ ತೆಗಿತಾ ಇದೀನಿ ಒಂದ್ಸಲ ಈ ಜ್ಯೂಸ್ ಮನೆಯಲ್ಲಿ ಮಾಡಿದ್ರೆ ಮತ್ತೆ ಮತ್ತೆ ಬೇಕು ಅಂತಾರೆ ಅಷ್ಟು ಚೆನ್ನಾಗಿ ರುಚಿಯಾಗಿರುತ್ತೆ ಕುಡಿಲಿಕ್ಕೆ ನೀವು ಗ್ರೈಂಡ್ ಮಾಡಬೇಕಾದ್ರೆ ಸ್ವಲ್ಪ ಕೋಲ್ಡ್ ಆಗಿರಲಿ ಅನ್ನೋರು ಐಸ್ ಕ್ಯೂಬ್ ಹಾಕಿ ಬಟ್ ನಾನು ಹಾಕಿಲ್ಲ ತಣ್ಣಗಾಗಲಿಕ್ಕೆ ಬಿಡಿ ಆಗ ನೀವು ಬೇಗ ಕೂಡ ತೆಗಿಬಹುದು ಈ ರೀತಿ ನಾನು ಪೂನಲ್ ಆಗಲಿಲ್ಲ ಬರಲಿಲ್ಲ ಅನ್ನೋರು ಈ ರೀತಿ ಚಾಕುವಿನಲ್ಲೇ ತೆಗಿರಿ ಏನು ತೊಂದರೆ ಇಲ್ಲ ಈ ಮಾವಿನಕಾಯಿ ಪಲ್ಸ್ ಎಲ್ಲ ತುಂಬಾ ಚೆನ್ನಾಗಿ ತೆಗೆದಾಗಿದೆ ಇವಾಗ ಇದಕ್ಕೆ ನಾನು ಸಕ್ಕರೆ ಹಾಕ್ತಾ ಇದೀನಿ ಸಕ್ಕರೆ ಪುಡಿ ಮಾಡಿರೋ ಸಕ್ಕರೆ ಹಾಕ್ತಾ ಇದೀನಿ ತುಂಬಾ ಚೆನ್ನಾಗಿ ಗ್ರೈನ್ ಆಗುತ್ತೆ ಈ ರೀತಿ ನಾವು ಪುಡಿ ಮಾಡಿರೋ ಸಕ್ಕರೆ ಹಾಕೋದ್ರಿಂದ ನಿಮ್ಮ ಸ್ವೀಟ್ ನೋಡ್ಕೊಂಡು ಹಾಕಿ ಜಾಸ್ತಿ ಸ್ವೀಟ್ ಬೇಕು ಅಂದ್ರೆ ನೋಡಿ ಹಾಕಿ ಈಗ ಇದಕ್ಕೆ ನಾನು ಒಂದೆರಡು ಕಡ್ಡಿ ಪುದೀನ ಹಾಕ್ತಾ ಇದ್ದೀನಿ ಮತ್ತೆ ಚಾಟ್ ಮಸಾಲ ಮತ್ತೆ ಪೆಪ್ಪರ್ ಪೌಡ್ರು ಮೆಣಸಿನ ಪುಡಿ ಮತ್ತೆ ಏಲಕ್ಕಿ ಈ ಚಾಟ್ ಮಸಾಲ ಹಾಕಿ ತುಂಬಾ ಚೆನ್ನಾಗಿ ರುಚಿಯಾಗುತ್ತೆ ಚಾಟ್ ಮಸಾಲ ಇಲ್ಲ ಅಂದ್ರೆ ನೀವೇ ಮನೆಯಲ್ಲಿ ಮಾಡಬಹುದು ತುಂಬಾ ಈಜಿಯಾಗಿ ಪಾನಿಪುರಿ ಕಲ್ಲುಪ್ಪು
ಮತ್ತೆ ಉಪ್ಪು ಕಲ್ಲು ಸಕ್ಕರೆ ಈಗ ಇದನ್ನೆಲ್ಲ ನಾನು ಹಾಕಿ ನೋಡಿ ಗ್ರೈಂಡ್ ಮಾಡ್ತಾ ಇದೀನಿ ಸ್ವಲ್ಪ ತೆಳುವಾಗಿ ಇರಬೇಕು ನೋಡಿ ಗ್ರೈಂಡ್ ಮಾಡಿದಾಗಿದೆ ಈಗ ನಾನು ಈ ಮಾವಿನಕಾಯಿ ಗೊಜ್ಜು ಅನ್ನಕ್ಕೆ ಕಲಸ್ತಾ ಇದೀನಿ ತುಂಬಾ ಚೆನ್ನಾಗಿದೆ ಹುಳಿ ಹುಳಿಯಾಗಿ ನೋಡಿ ಒಂದು ಪ್ಲೇಟ್ ಗೆ ನಾನು ಸರ್ವ್ ಮಾಡ್ತಾ ಇದೀನಿ ಮಾವಿನಕಾಯಿ ಚಿತ್ರನ್ನ ರೆಡಿ ಆಗಿದೆ ತುಂಬಾ ರುಚಿಯಾಗಿ ಇದು ನೀವು ಮಕ್ಕಳಿಗೆ ಬ್ರೇಕ್ಫಾಸ್ಟ್ ಗೆ ಲಂಚ್ ಗೆ ಕೂಡ ಕೊಟ್ಟು ಕಳಿಸಬಹುದು ಬೇಕು ಅಂದ್ರೆ ನಿಮಗೆ ಇದಕ್ಕೆ ಕಡಲೆ ಬೀಜ ಹಾಕಿ ಈ ಮಾವಿನಕಾಯಿ ಉಪ್ಪಿನಕಾಯಿನು ನಾನು ಮನೆಯಲ್ಲಿ ಮಾಡಿದಿನಿ ವಿಡಿಯೋ ತುಂಬಾ ಲೆಂತ್ ಆಗುತ್ತಲ್ಲ ಅಂತ ತೋರಿಸಿಲ್ಲ ನಾನು ಇನ್ನೊಂದು ರೆಸಿಪಿನಲ್ಲಿ ತೋರಿಸ್ತೀನಿ ನಿಮಗೆ ತುಂಬಾ ಈಜಿಯಾಗಿ ಹೇಗೆ ಮಾಡೋದು ಅಂತ ನೋಡಿ ಮಾವಿನಕಾಯಿ ಜ್ಯೂಸ್ ಕೂಡ ರೆಡಿ ಆಗಿದೆ ಸರ್ವ್ ಮಾಡ್ತಾ ಇದೀನಿ ನಾನು ಸ್ವಲ್ಪನು ಹುಳಿ ಇರಲ್ಲ ಮಾವಿನಕಾಯಿ ಸ್ಮೆಲ್ ಗಮಗಮ ಅಂತ ಇರುತ್ತೆ ಅಷ್ಟು ಚೆನ್ನಾಗಿ ರುಚಿಯಾಗಿ ಆಗಿದೆ ನೋಡಿ ಬೇಯಿಸಿ ಮಾಡೋದ್ರಿಂದ ಈ ರೀತಿ ಕಲರ್ ಬರುತ್ತೆ ತುಂಬಾ ಗ್ರೀನ್ ಬರೋದಿಲ್ಲ ನೋಡೋದಿಕ್ಕೂ ಕಲರ್ ಚೆನ್ನಾಗಿದೆ ಕುಡಿಯೋದಿಕ್ಕೂ ತುಂಬಾನೇ ಟೇಸ್ಟ್ ಆಗಿದೆ ಮತ್ತೆ ಈ ಮಾವಿನಕಾಯಿನ ನಾನು ಈ ರೀತಿ ಈ ಮಾವಿನಕಾಯಿ ಚಿತ್ರನ್ನ ಜೊತೆ ಈ ರೀತಿ ತಿನ್ನಲಿಕ್ಕೆ ತುಂಬಾ ನಮ್ಮ ಮನೆಯಲ್ಲಿ ಇಷ್ಟಪಡ್ತಾರೆ ಅದಕ್ಕೋಸ್ಕರ ಇದನ್ನು ನಾನು ಮಾಡ್ತಾ ಇದೀನಿ ಈ ಮಾವಿನಕಾಯಿನ ಕಟ್ ಮಾಡ್ಬಿಟ್ಟು ನೋಡಿ ಈ ರೀತಿ ನೀವು ಸಣ್ಣ ಸಣ್ಣದಾಗಿ ಸ್ಕ್ವೇರ್ ಟೇಪ್ ಅಲ್ಲಿ ಕೂಡ ಕಟ್ ಮಾಡ್ಕೋಬಹುದು ಇಲ್ಲ ಬೇಡ ಈ ರೀತಿ ಉದ್ದವಾಗಿ ತಿನ್ನಲಿಕ್ಕೆ ತುಂಬಾ ಚೆನ್ನಾಗಿರುತ್ತೆ ಅನ್ನೋರು ಈ ರೀತಿನೇ ಕಟ್ ಮಾಡಿ ಈ ರೀತಿ ಕಟ್ ಮಾಡ್ಬಿಟ್ಟು ನಾನು ಉಪ್ಪು ಸವರ್ಬಿಟ್ಟು ಇದಕ್ಕೆ ಅಚ್ಚ ಖಾರದ ಪುಡಿ ಹಾಕ್ತಾ ಇದೀನಿ ತಿನ್ನಲಿಕ್ಕಂತೂ ತುಂಬಾನೇ ಟೇಸ್ಟಿ ಆಗಿರುತ್ತೆ ಈ ರೆಸಿಪಿಗಳು ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ ಮತ್ತೆ ನಿಮ್ಮ ಫ್ರೆಂಡ್ಸ್ ರಿಲೇಟಿವ್ಸ್ ಗೆಲ್ಲ ಶೇರ್ ಮಾಡಿ ಇನ್ನು ಯಾರು ಹೊಸದಾಗಿ ನೋಡ್ತಾ ಇದ್ದೀರಾ ಅಂತವರು ಕೂಡನು ನನ್ನ ರೆಸಿಪಿಗಳಿಗೆ ಲೈಕ್ ಮಾಡಿ ಶೇರ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ ಪದ್ಮಾ ಅಡುಗೆಗೆ ಸಪೋರ್ಟ್ ಮಾಡಿ ಈ ರೀತಿನೇ ಕಡಿಮೆ ಇಂಗ್ರೆಡಿಯೆಂಟ್ಸ್ ಹಾಕಿ ರುಚಿ ರುಚಿಯಾದ ರೆಸಿಪಿಗಳನ್ನ ಮಾಡಿ ನಿಮಗೆ ತೋರಿಸ್ತಾನೆ ಇರ್ತೀನಿ ಥ್ಯಾಂಕ್ ಯು ಫ್ರೆಂಡ್ಸ್ ಥ್ಯಾಂಕ್ ಯು ಆಲ್